ಸಾವುಕಾರ್ರೆ, ಬಿತ್ತನೆ ಬೀಜ ತಗೊಳ್ಳಕ್ಕೆ ಸ್ವಲ್ಪ ಕಾಸು ಬೇಕಿತ್ತು. ಸಾಲ ಅಂತ ಕೊಟ್ರೆ ಪುಣ್ಯ ಬರುತ್ತೆ. ಆದಷ್ಟು ಬೇಗ ತೀರ್ಸ್ಬಿಡ್ತೀನಿ. ನಿಮ್ಮಂತವರಿಗೆ ಸಹಾಯ ಮಾಡಕ್ಕಂತಾನೆ ನಾನಿರೋದು. ತಗೋ, ಆದ್ರೆ ಒಂದು ವಿಷಯ ನೆನಪಲ್ಲಿರ್ಲಿ, ಸರಿಯಾದ ಸಮಯಕ್ಕೆ ಸಾಲ ತೀರಿಸ್ಲಿಲ್ಲ ಅಂದ್ರೆ ನಾನು ಮನುಷ್ಯನೇ ಆಗಿರಲ್ಲ. ಆಯ್ತು ಆಯ್ತು ಸಾವುಕಾರ್ರೆ. ಆಕಾಶ ಭೂಮಿಯ ಮಡಿಲಲ್ಲಿ ಬೆಳೆದಂತ ಮುದ್ದಾದ ಮಗುವೇನೇ ಈ ಪ್ರೀತಿ, ಎಲ್ಲರ ಹೃದಯದಲ್ಲಿ ಅರಳುತ್ತಾ ನಲಿಯುತ್ತಾ ತಂಪೆರೆವ ತಂಗಾಳಿ ಈ ಪ್ರೀತಿ. ಇದು ಎಲೆ ಎಲೆಯಲ್ಲೂ ನೆಲೆಸಿರೋ ಹಸಿರು, ಎದೆ ಎದೆಯಲ್ಲೂ ಕಲೆತಿರೋ ಉಸಿರು, ಮನಗಳ ನಡುವಿನ ಸೇತುವೆ ಈ ಪ್ರೀತಿ. ಪ್ರೀತಿಯ ಭಾವಗಳೇನೆ ಭೂಮಿಯ ಮೇಲಿನ ಬಣ್ಣಗಳು, ಪ್ರೀತಿನೇ ಇಲ್ಲದೆ ಹೋದರೆ ಬಣ್ಣಗಳೆಲ್ಲಂತು. ಪ್ರೀತಿಯ ರೂಪವೇ ತಾನೇ ಎಲ್ಲೆಡೆ ಚೆಲ್ಲಿರೋ ಚೆಲುವುಗಳು, ಪ್ರೀತಿನೇ ಇಲ್ಲದೆ ಹೋದರೆ ಚೆಲುವೆಲ್ಲಂತು. ಏ ಗೋಪಾಲ, ಸಾಲ ತಗೊಳ್ಳೋದಿಕ್ಕಾಗತ್ತೆ, ತೀರ್ಸೋದಿಕ್ಕಾಗಲ್ವೇನೋ? ಎಷ್ಟು ದಿನ ಆಯ್ತು, ಬಡ್ಡಿನೂ ಇಲ್ಲ, ಅಸಲು ಇಲ್ಲ. ಸಾವುಕಾರ್ರೆ, ಈ ವರ್ಷ ಮಳೆ ಇಲ್ಲ, ಅದಕ್ಕೆ ಬೆಳೆನೂ ಇಲ್ಲ. ಮಳೆ ಬರುತ್ತೆ ಸಾವುಕಾರ್ರೆ, ಬೆಳೆನೂ ಬರುತ್ತೆ. ಆದಷ್ಟು ಬೇಗ ನಿಮ್ ಸಾಲ ತೀರಿಸ್ಬಿಡ್ತೀನಿ. ಮಳೆ ಬಂದಂಗೆ ನೀನು ಸಾಲ ತೀರಿಸ್ದಂಗೆ. ಸಾಲ ತಗೊಳ್ಳೋವಾಗಿರೋ ಕಾಳಜಿ ನಿನಗೆ ತೀರ್ಸೋವಾಗಿರಲ್ಲ. ನಿನಗೆ ಆಸ್ತಿ ವಜಾ ಮಾಡ್ಕೊಂಡ್ರೆ ಬುದ್ಧಿ ಬರೋದು, ಬಡ್ಡಿ ಮಗನೇ. ಬೇಡ ಸಾವುಕಾರ್ರೆ, ಹಂಗ್ ಮಾಡಬೇಡಿ. ನಂಗೆ ಜೀವಕ್ಕೆ ಅಂತ ಆಧಾರವಾಗಿರೋದು ಇದು ಒಂದೇ ಭೂಮಿ. ಅದನ್ನ ಮಾತ್ರ ಕಿತ್ಕೋಬೇಡಿ ಸಾವುಕಾರ್ರೆ, ಕಿತ್ಕೋಬೇಡಿ. ರೈತ ನೀನು, ದೇಶ ಸಲಹೋ ತಂದೆ ನೀನು. ಹುತ್ತು ಬಿತ್ತು ರೈತ ನೀನು, ದೇಶ ಸಲಹೋ ತಂದೆ ನೀನು. ಹೇ ಅನ್ನದಾತನೇ, ಬೆವರ ಸುರಿಸಿ ದುಡಿವೆ ನೀನು, ರಕ್ತ ಬಸಿದು ಮಡಿವೆ ನೀನು. ಓ ದೇಶ ಶಾಂತನೇ, ನಿನಗುಳ ಕೇಳೋರ್ಯಾರು, ನಿನನು ನೀಗೋರ್ಯಾರು. ಓ ಶಿವನೇ ಧ್ವನಿ ಕೇಳದೆ, ಓ ಹರಿಯೇ ದಯಬಾರದೆ. ಬೇಡ ಮರು ಜನ್ಮ, ರೈತನಾಗೋ ಕರ್ಮ, ಸಾಕಿ ಮಣ್ಣಿನ ಋಣ, ಸಾಕಿ ಮಣ್ಣಿನ ಋಣ. ನಮ್ಮಂತವ್ರಿಗೆ ಮಳೆನೇ ಆಧಾರ. ಮಳೆ ಇಲ್ಲ ಅಂದ್ರೆ ನಾವು ಭೂಮಿಗೆ ಭಾರ. ಭೂಮಿ ನಂಬಿ ಆಕಾಶ ನೋಡ್ತೋ ಬದುಕೋ ನಾವು, ಮಳೆ ಬರ್ಲಿಲ್ಲ ಅಂದ್ರೆ ಮಣ್ಣು ಪಾಲಾಗಿ ಹೋಗ್ತೀವಿ. ಈಗ ಸಾವೇ ನನಗೆ ಗತಿ, ಸಾವೇ ನನಗೆ ಗತಿ.
ಭೂತಾಯಿ ನಂಬಿ ಕೆಟ್ಟವ್ರು ಯಾರೂ ಇಲ್ಲ ಜಗತ್ತಲ್ಲಿ. ತನ್ನ ಒಕ್ಕಳ ಬಳಿ ಕುಡುಗೋಲಿಟ್ರೂ ನಗ್ತಾ ಇರ್ತಾಳೆ. ಒಂದು ನೆಲ್ಲ ಚೆಲ್ಲಿದ್ರೆ ರಾಶಿ ರಾಶಿ ಕೊಡ್ತಾಳೆ. ಇಡೀ ದೇಶನೇ ಕಾಯ್ತಾಳೆ. ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇಂದು ನಾವು ರೈತನ ದಿನಾಚರಣೆಯನ್ನು ಆಚರಿಸಲು ಇಲ್ಲಿ ಸೇರಿದ್ದೇವೆ. ರೈತನು ನಮ್ಮ ದೇಶದ ಬೆನ್ನೆಲುಬು. ನಾವು ತಿನ್ನುವ ಆಹಾರದಿಂದ ಹಿಡಿದು ನಮ್ಮ ಜೀವನದ ಅನೇಕ ಅವಶ್ಯಕತೆಗಳಿಗೆ ಮೂಲ ರೈತನ ಶ್ರಮವೇ ಆಗಿದೆ. ರೈತನು ಮಳೆ, ಬಿಸಿಲು, ಚಳಿ ಯಾವುದನ್ನೂ ಲೆಕ್ಕಿಸದೆ ನಮಗೆ ಅನ್ನವನ್ನು ನೀಡುತ್ತಾನೆ. ಬೆಳೆಯು ಚೆನ್ನಾಗಿರಲಿ ಅಥವಾ ಇಲ್ಲದಿರಲಿ, ಆದರೆ ರೈತನ ಶ್ರಮ ಮಾತ್ರ ಯಾವತ್ತೂ ಕಡಿಮೆ ಆಗುವುದಿಲ್ಲ. ಆದರೆ ಇಂಥ ಮಹಾನ್ ವ್ಯಕ್ತಿ ಇಂದು ಅನೇಕ ಹೋರಾಟಗಳನ್ನು ಮತ್ತು ಸಂಕಷ್ಟಗಳನ್ನು ಎದುರಿಸುತ್ತಿದ್ದಾನೆ. ಅನಿಶ್ಚಿತ ಮಳೆ, ಬರ, ಪ್ರವಾಹ, ಬೆಳೆ ನಾಶ, ಕಡಿಮೆ ಬೆಲೆ, ಸಾಲದ ಒತ್ತಡ, ಸರಿಯಾದ ಮಾರುಕಟ್ಟೆ ಸೌಲಭ್ಯಗಳ ಕೊರತೆ ಇವೆಲ್ಲವೂ ರೈತನ ಜೀವನವನ್ನು ಸರಿಯಾದ ಬೆಲೆ ಸಿಗದೆ ರೈತನು ನಿರಾಶನಾಗುತ್ತಿದ್ದಾನೆ. ಆದರೂ ಆತನು ಹಿಂಜರಿಯದೆ ಬೆಳೆಯಲು ಹೊಲಕ್ಕೆ ಕಾಲಿಡುತ್ತಾನೆ. ರೈತರು ಕೇವಲ ಆಹಾರ ನೀಡುವವರಲ್ಲ, ನಮ್ಮ ದೇಶದ ಆರ್ಥಿಕತೆಯನ್ನು ಬಲಪಡಿಸುವ ಮಹತ್ವದ ಶಕ್ತಿಯೂ ಹೌದು. ರೈತರನ್ನು ಗೌರವಿಸುವ ದೇಶವೇ ನಿಜವಾದ ಪ್ರಗತಿಯನ್ನು ಸಾಧಿಸಬಹುದು. ಈ ರೈತರ ದಿನಾಚರಣೆಯಂದು ನಾವು ರೈತರ ಶ್ರಮವನ್ನು ಗೌರವಿಸೋಣ, ಅವರ ಸಂಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳೋಣ ಮತ್ತು ಸ್ಥಳೀಯ ರೈತರ ಉತ್ಪನ್ನಗಳನ್ನು ಬೆಂಬಲಿಸುವ ಸಂಕಲ್ಪ ಮಾಡೋಣ. ಆಹಾರವನ್ನು ವ್ಯರ್ಥ ಮಾಡದೆ ಬಳಸುವುದು ರೈತರ ಪ್ರತಿ ನಮ್ಮ ಗೌರವವಾಗಿದೆ. ಕೊನೆಗೆ ರೈತನ ಶ್ರಮಕ್ಕೆ ನಾವು ಎಲ್ಲರೂ ಋಣಿಯಾಗಿದ್ದೇವೆ. ರೈತನು ಉಳಿದರೆ ದೇಶ ಉಳಿಯುತ್ತದೆ. ಈಗ ನಾವು ಸ್ವಲ್ಪ ಘೋಷಣೆಗಳನ್ನು ಹೇಳೋಣ. ನಾನು ರೈತನ ಕೈಯಲ್ಲಿ ಎಂದು ಹೇಳುತ್ತೇನೆ, ನೀವು ನಮ್ಮ ಭವಿಷ್ಯ ಎಂದು ಹೇಳಿರಿ. ರೈತನ ಕೈಯಲ್ಲಿ, ರೈತನ ಕೈಯಲ್ಲಿ. ನಾನು ಈಗ ರೈತ ಬೆಳೆದರೆ ಎಂದು ಹೇಳುತ್ತೇನೆ, ನೀವು ದೇಶ ಬೆಳೆಯುತ್ತದೆ ಎಂದು ಹೇಳಿ. ರೈತ ಬೆಳೆದರೆ ನಾನು ಈಗ ಬೆಲೆ ಬೇಕು ಬೆಳೆಗೆ ಎಂದು ಹೇಳುತ್ತೇನೆ, ನೀವು ಸಾಲ ಬೇಡ ರೈತನಿಗೆ ಎಂದು ಹೇಳಿರಿ. ಬೆಲೆ ಬೇಕು ಬೆಳೆಗೆ, ಬೆಲೆ ಬೇಕು ಬೆಳೆಗೆ. ನಾನು ಈಗ ರೈತನ ಬೆವರು ಹನಿಗೆ ಎಂದು ಹೇಳುತ್ತೇನೆ, ನೀವು ಬೆಲೆ ಕೊಡೋಣ ಎಂದು ಹೇಳಿ. ರೈತನ ಬೆವರು ಹನಿಗೆ, ರೈತನ ಬೆವರು ಹನಿಗೆ. ಈಗ ಎಲ್ಲರೂ ಜೋರಾಗಿ ಹೇಳಿರಿ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಧನ್ಯವಾದಗಳು.